ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು ಒಣಕೆಮ್ಮು ಡ್ರೈ ಕಾಪ್, ಅದಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಕಲರ್ ಥೆರಪಿ ಮತ್ತು ಕಲರ್ ಸಂಖ್ಯೆ ಎರಡನ್ನೂ ಪರಿಹಾರ ಮಾಡ್ಬೋದು. ಒಣಕೆಮ್ಮು ಯಾರಿಗೆ ಬರ್ತಿದೆ, ಒಣಕೆಮ್ಮು ಮತ್ತು ಡ್ರೈ ಕಾಪ್, ಅದಕ್ಕೆ ಕಲರ್ ಥೆರಪಿಯನ್ನು ಪರಿಹಾರ ಮಾಡ್ಬೋದು. ಕಲರ್ ಸಂಖ್ಯೆಯನ್ನು ಬರೋದು ಅದನ್ನು ಕಡಿಮೆ ಮಾಡ್ಬೋದು. ಫಸ್ಟು ನಿಮ್ಮ ಎಡಗೈ 2 ಕಲರ್ ಬೇಕು. ಅದಕ್ಕೆ ಒಂದು ಯೆಲ್ಲೋ ಮತ್ತೊಂದು ಸ್ಕೈ ಬ್ಲೂ, 2 ಕಲರಿಂದ ಡ್ರೈ ಕಪ್ಪನ್ನು ಕಡಿಮೆ ಮಾಡ್ಬೋದು. ಫಸ್ಟು ನಿಮ್ಮ ಎಡಗೈ ಕಿರುಬೆರಳ ನಿಮ್ಮ ಎಡಗೈಯ ಕಿರುಬೆರಳ ಫಸ್ಟ್ ಜಾಯಿಂಟ್ ಬರುತ್ತೆ. ಅದ್ರ ಕೆಳಗಡೆ ಇಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಸ್ಕೈ ಬ್ಲೂ ಸ್ಕೈ ಬ್ಲೂ ಹಚ್ಬೇಕು. ನಿಮ್ಮ ಎಡಗೈಯ ಫಸ್ಟ್ ಜಾಯಿಂಟಿಂದ ಕೆಳಗಡೆ ಅಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಅದೇ ರೀತಿ ನಿಮ್ಮ ಬಲಗೈಯ ಕಿರುಬೆರಳ ಬಲಗೈಯ ಕಿರುಬೆರಳ ಬುಡ ಇಲ್ಲಿ ಈ ಸಮದ ಅಲ್ಲಿ ನಂಬರ್ 4 ಅಂತ ಯೆಲ್ಲೋ ಕಲರ್ ಬರೀಬೇಕು. ಇಲ್ಲಿ ನಂಬರ್ 4 ಅಂತ ಯೆಲ್ಲೋ ಕಲರಲ್ಲಿ ಬರೀಬೇಕು. ಇದು ಕಲರ್ ಸಂಖ್ಯೆ ಅಂತ ಪರಿಹಾರ. ಇಲ್ಲಿ ನಿಮ್ಮ ಬಲಗೈ ಕಿರುಬೆರಳ ಇಲ್ಲಿ ನಂಬರ್ 4 ಅಂತ ಯೆಲ್ಲೋ ಕಲರ್ ಬರೀಬೇಕು. ಅದೇ ನಿಮ್ಮ ಎಡಗೈ ಫಸ್ಟ್ ಜಾಯಿಂಟ್, ಇದು ದೊಡ್ಡ ಕರಳು ಜಾಯಿಂಟ್. ಇದು ಅದ್ರ ಕೆಳಗಡೆ ಸ್ಟಮಕ್ ಬರುತ್ತೆ. ಇಲ್ಲಿ ಲಂಗ್ಸ್ ಬರುತ್ತೆ. ಇಲ್ಲಿ ಈ ಥರ ಸ್ಕೈ ಈ ರೀತಿ ಹಸಿದ್ರೆ ಒಣಕೆಮ್ಮು ಸಂಪೂರ್ಣ ಗುಣ ಆಗುತ್ತೆ. ಇದು ಲಂಗ್ ಜಾಯಿಂಟ್, ಇದು ದೊಡ್ಡ ಕರಳು ಜಾಯಿಂಟ್ ಇಲ್ಲಿ ಬರುತ್ತೆ. ಅದಕ್ಕೆ ಲಂಗ್ಸ್ ಇಲ್ಲಿ ಹಚ್ಚಿದ್ರಿಂದ ಇಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಅದೇ ನಿಮ್ಮ ಬಲಗೈ ಬುಡಕ್ಕೆ ಇದು ಲಂಗ್ಸ್ ಜಾಯಿಂಟು. ಇಲ್ಲಿ ನಂಬರ್ 4 ಅಂತ ಹಳದಿ ಕಲರ್ ಬರ್ತದೆ. ನಿಮ್ಮ ಡ್ರೈ ಕಪ್ಪ ಸಂಪೂರ್ಣವಾಗಿ ಗುಣ ಆಗುತ್ತಾ ಬರುತ್ತೆ. ಇದು ಈ ಕಲರ್ ಹಚ್ಚಿದ್ರೆ 2 ರಿಂದ 3 ಅವರ್ ಇರಬೇಕು. ಆನಂತರ ವಾಶ್ ಮಾಡ್ಬೋದು. ಇದು ಕಮ್ಮಿ ಆಗೋವರೆಗೂ ಹಚ್ಬೇಕು. ಇಷ್ಟೇ ದಿನ ಅಂತೆಲ್ಲ ನಿಮಗದು ಡ್ರೈ ಕಾಪ್ ಕಮ್ಮಿ ಆಗೋವರೆಗೂ ಹಚ್ತಾ ಬಂದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.